ಕೇಳಿ ಕೇಳಿ, ನನಗೆಲ್ಲರೂ ಕೇಳ್ತಾರೆ ಯಾಕೆ ನಿಮ್ಗೆ ಇಷ್ಟ ಕಾಣ್ತೀನಿ ಅಂದ್ರೆ ಇವ್ರುಗಳಿಂದ ಅದೇನು ಗೊತ್ತಿಲ್ಲ. ಹಿಟ್ಟಾದಾಗಲ್ಲ ಸ್ವಾಪಾದಾಗೂ ಹಿಂಗೇ ನಡೆಸಿದಾರೆ. ಸೊ ಹೀಗೆ ಈ ರಕ್ತ ಸಂಬಂಧದ ಸಂಬಂಧಗಳ ಬಗ್ಗೆ ಮಾತಾಡ್ಬೇಕು ನಾವು. ಯಾಕಂದ್ರೆ ಅನ್ಕಂಡೀಷನಲ್ ಮೇಡಮ್ ಇದು, ಇದೆಲ್ಲ ಯಾವ್ದು, ಇದು ಯಾಕೆ ನಮ್ಗೆ ಸಿಕ್ತು ಅಥವಾ ನಾವೇನು ಅತ್ಯುತ್ತಮವಾದ ಎಲ್ಲಿದ್ದ ನಾನು ಹೇಳಿದ್ರು ಇದು ನೋಡಿ, ನನ್ಕಿನ ಒಳ್ಳೆ ಕಾಲೇಜರು ಇಲ್ಲ ಅಂತಲ್ಲ, ನನ್ಕಿನ ಚೆನ್ನಾಗಿರೋರು ಇಲ್ಲ ಅಂತಲ್ಲ, ಎಲ್ಲ ವಿಚಾರದಲ್ಲಿ ಇರ್ಬೇಕಾದ್ರೆ ನಿಮ್ಮನ್ನೊಂದು ಟೈಮ್ ಆಯ್ಕೆ ಮಾಡುತ್ತೆ ನೀನು ಇದಾಗುವಂತ, ಅದರೊಟ್ಟಿಗೆ ಇವರೆಲ್ಲ ನೀನವರು ಅಂತ ಹೇಳ್ತಾರ. ಸೊ ಇವನು ನನ್ನವನೇ. ಸೊ ಈ ವೇದಿಕೆ ಮೇಲೆ ಇಟ್ಕೊಂಡು ನನ್ನ ಹುಡುಗನ ವಿಚಾರ ಬಗ್ಗೆ ನಾನು ಹೇಳಬಲ್ಲ, ಅವನಿಗೆ ಪ್ರೀತಿ ತೋರಿಸ್ಬೋದು ಅಷ್ಟೇ ನನ್ನ ಆಸೆ. ಸರ್, ಎಲ್ಲ ಬೋರ್ಡ್ ವಿಷಯಗಳಲ್ಲಿ ಒಂದು ಚಿಕ್ಕ ಫ್ಲಾಶ್ ಬ್ಯಾಕ್ ಇನ್ಸಿಡೆಂಟ್ ನನಗೆ ಸ್ವಲ್ಪ ರಿಮೈಂಡ್ ಮಾಡೋದ್ರೆ ಸರ್, ನನ್ನ ಎಸ್ಎಸ್ಎಲ್ಸಿ ನಲ್ಲಿ ನೀವು ಕೂಡ ಎಲ್ಲೋ ಬೋರ್ಡ್ ನ ಪಾರ್ಟ್ ಆಗಿದ್ರಿ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಪ್ರದೀಪ್ ಸರ್ ಎಲ್ಲ ಟಿಪ್ಸ್ ಕೊಟ್ಟಿದ್ರು. ನಮ್ಮ ಮಾತಿನ ರಮ್ಯಾ ಕೂತಿದ್ರು ಅದೇ ವಿಚಾರ ಅಲ್ವಾ. ನಾನು ಇವನ್ನ ಫಸ್ಟ್ ಆಟೋದಿಂದ ಇಳಿಸಿದ್ದೆ ಮೇಡಮ್, ನಾನು ಅಷ್ಟೊಂದು ಒಳ್ಳೆಯವನಲ್ಲ. ಹೇಳಿದೆ ಮೇಡಮ್, ನೀನ್ ಯಾವಾಗ ರಾತ್ರಿ ನನ್ನೊಟ್ಟಿಗೆ ಇರ್ತೀಯ, ಮೂರ್ ಚಕ್ರ ಓಡಿಸ್ಕೊಡ, ನಾಲ್ಕು ಚಕ್ರ ಓಡಿಸು, ಬಾರಿ ಚೆನ್ನಾಗಿರುತ್ತೆ. ರಜೆ ಸಸಿ ಬೇರೆ, ಐ ತಿಂಕ್ ಅದು ನೀವು ಮಾತಾಡ್ತಾ ಇರೋ ಆಲ್ಮೋಸ್ಟ್ ಅಬೌಟ್ 16-17 ಇಯರ್ಸ್ ಬ್ಯಾಕ್, ಅಂಡ್ ವಿ ಆರ್ ಟಾಕಿಂಗ್ 16-17 ಇಯರ್ಸ್ ಅಹೆಡ್ ನೌ. ಇದು ಟೆಕ್ನಿಕಲ್ ಇನ್ನು ಫಾರ್ ಸುಪೀರಿಯರ್ ಫ್ರಮ್ ಇವರೆಲ್ಲ. ಇವತ್ತಿನ ನಮ್ಮ ಚಿತ್ರರಂಗದ ಎನರ್ಜಿ, ದೇ ಹ್ಯಾವ್ ಲಾಂಗ್ ವೇ ಟು ಗೋ. ಆ್ಯಂಡ್ ಐ ಥಿಂಕ್ ಇವ್ರು ಕೂಡ ವೇದಿಕೆ ನೋಡಿದ್ರೆ ಗೊತ್ತಾಗುತ್ತಲ್ಲ, ಇಟ್ಸ್ ಫಿಲ್ಡ್ ವಿತ್ ಎನರ್ಜಿ. ಸೊ ಯೆಸ್, ಐ ಥಿಂಕ್ ಸರ್ ನೀವು ಎಲ್ಲೋ ಬೋರ್ಡ್ ಸಿನಿಮಾ ಈಗಾಗಲೇ ನೋಡಿದ್ದೀರಿ, ನಿರ್ದೇಶಕರನ್ನ ಕೇಳಿದ್ರೆ ತುಂಬಾ ನರ್ವಸ್ ಅಲ್ಲಿ ನಿಮಗೆ ತೋರಿಸಿದ್ರು ಸಿನಿಮಾನ ಅಂತ. ಸೊ ಹೇಗಿತ್ತು ಸರ್ ಸಿನಿಮಾ? ಐ ವಾಂಟ್ ಯು ಟು ಟೆಲ್ ಸಿನಿಮಾ ಹೇಗಿತ್ತು, ಅವ್ರ ನರ್ವಸ್ನೆಸ್ ಹೇಗಿತ್ತು. ಅಲ್ಲ, ನೀವು ಸಿನಿಮಾ ಹೇಗಿತ್ತು ಅಂತ ಕೇಳಿದ್ರೆ ನನಗೆ ಅವ್ರ ನರ್ವಸ್ನೆಸ್ ಜಾಸ್ತಿ ಇಷ್ಟ ಆಯ್ತು. ಹೌದು, ಯಾಕೆಂತ ಕೇಳಿ. ಯಾಕೆಂತಂದ್ರೆ ನಾವು ನಮ್ಮ ಹಿರಿಯರುಗಳಿಗೆ ಪಿಕ್ಚರ್ ತೋರಿಸ್ಕೊಂಡ್ರೆ ಇಷ್ಟೇ ಭಯದಿಂದ ನೋಡ್ತಾ ಇದ್ವಲ್ಲ, ನಾವು ಅನ್ಕೊಂತಂದ್ರೆ ನಮ್ಮ ನೋಡಿದ್ರೆ ಯಾವಾಗ ಯಾರು ಭಯ ಪಡೋದು ಅಂತ ಇತ್ತೀಚೆಗೆ ಸಿಗ್ತಾ ಇದೆ. ನಾನು ಸಿನಿಮಾಕ್ಕೆ ಆ ನರ್ವಸ್ನೆಸ್ ಜಾಸ್ತಿ ಎಂಜಾಯ್ ಮಾಡ್ತೀನಿ ಮೇಡಮ್. ಬಟ್ ಸಿನಿಮಾದಲ್ಲಿ ಸರ್ ಇವಾಗ ಒಂದು ಸಿನಿಮಾ ನೋಡಿದಾಗ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ ಆಸ್ ಅನ್ ಆಡಿಯನ್ಸ್. ಈಗ 26 ವರ್ಷಗಳ ಕಾಲ ಕನ್ನಡ ಕಲಾಭಿಮಾನಿಗಳನ್ನ ಅರ್ಥ ಮಾಡ್ಕೊಂಡಿದ್ರಿ, ಅವರ ಒಂದು ಪಲ್ಸ್ ನಿಮ್ಗೆ ಗೊತ್ತಿದೆ. ಎಲ್ಲೋ ಬೋರ್ಡಲ್ಲಿ ಏನ್ ಇಷ್ಟ ಆಗ್ಬೋದು ಸರ್ ಸಿನಿಮಾದಲ್ಲಿ ಜನರಿಗೆ? ನೀವು ನನ್ನ ಮಗಳನ್ನ ತೋರಿಸಿ ನಮ್ಮ ಮಗಳು ಯಾಕೆ ಇಷ್ಟ ಅಂತ ಕೇಳೋದಾಗಿದೆ. ಹಾಗೆ ಇದು ನನ್ನ ಮಗ ಚಿತ್ರ ಅಂತ ಗೊತ್ತಿಲ್ಲ, ನಾನು ಹೇಗೆ ಇಷ್ಟ ಆಗ್ಬೇಕು. ನೋ ವೇ ಐ ಕ್ಯಾನ್ ಸೀ, ಐ ಆಮ್ ಅ ವೆರಿ ಬ್ಯಾಡ್ ಪರ್ಸನ್ ಫಾರ್ ಜಡ್ಜ್ಮೆಂಟ್ಸ್ ರೈಟ್ ನೌ. ನೀವು ನನಗೆ ನಮಗೆ ಪ್ರೀತಿಸಿರೋ ಪಿಕ್ಚರ್ನ ತೋರಿಸಿದ್ರೆ ನಾನು ಆ್ಯಕ್ಚುಲಿ ಇವ್ರಿಗೆ ಕೇಳಿ, ನಾನು ನನಗೆ ಪಾಪ್ಕಾರ್ನ್ ಅದೇ ತುಂಬ ಇಷ್ಟ, ನಾನು ಅದನ್ನ ಇಟ್ಟು ನಂಗೆ ಯಾರು ಡಿಸ್ಟರ್ಬ್ ಆಗಬಾರ್ದು. ಅದಕ್ಕಿಂತ ನಾನು ಪಿಕ್ಚರ್ ನೋಡ್ತಾ ಕೂತಿರ್ತೀನಿ. ನನಗೇನಂದ್ರೆ ಈಗ ಥಿಯೇಟರ್ಗೆ ಹೋಗೋಕ್ಕೆ ಅವಕಾಶ ಸಿಗೋದು ಕಮ್ಮಿ, ನಮ್ಮ ಹುಡುಗಿ ಯಾರಾದ್ರೂ ಸಿನಿಮಾ ತೋರ್ಸಕ್ಕೆ ಬಂದಾಗ ನಾನು ಐ ಥಿಂಕ್ ಐ ಬಿಕಮ್ ಅ ವ್ಯೂವರ್ ಅಂಡ್ ಅ ಚೈಲ್ಡ್, ಐ ಲೈಕ್ ಟು ಬಿ ದಟ್.